ಶಾರದಾಂಬೆಗೆ बोलो श्री कृष्ण परमात्मा की रामचंद्र प्रभु की जय, हनुमान की जय, सूर्य माता की जय, स्वामी की जय, स्वामी की जय, भूमि की जय, कर्नाटक माता की जय। नमो नमो विघ्नराजा विघ्नराजा नमो नमो विघ्नराजा नमो नमो विघ्नराजा विघ्नराजा नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा सुरमुनि वंदित देव वर भक्त जनावन भाव शिव शंभु पुत्र कावा सुरमुनि वंदित देव वर भक्त जनावन भाव शिव शंभु पुत्र कावा आदि पूजिता अमर वंदिता आदि पूजिता अमर वंदिता नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा ओम नमो नमो विघ्नराजा कट्टड़गिरी आंजनेय स्वामी कृपा पोषित नाटक मंडली को श्री श्री कट्टड़गिरी आंजनेय स्वामी कृपा पोषित नाटक मंडली को श्री श्री कट्टड़गिरी आंजनेय स्वामी कृपा पोषित नाटक मंडली को बोलो भारत माता की जय, मुनेश्वर स्वामी की रामदेवती माता की अन्नम्म ताई की जय। कर्मण्येवाधिकारस्ते मा फलेषु कदाचन मा कर्मफल हेतुर्भूर् मा ते ಸಜ್ಜೋಸ್ವ ಕರ್ಮಣಿ. ನೀನು ನಿನ್ನ ಕರ್ಮವನ್ನು ಮಾಡುವುದಷ್ಟೇ ನಿನ್ನ ಅಧಿಕಾರ. ಆದರೆ ನಿನ್ನ ಕರ್ಮಫಲಕ್ಕೆ ನಿನಗೆ ಅಧಿಕಾರವಿಲ್ಲ. ಕರ್ಮಫಲಕ್ಕೆ ನೀನು ಕಾರಣ ಎಂದು ಭಾವಿಸಬೇಡ. ಹೇ ಮಾನವ, ಹುಟ್ಟು ನಿನ್ನದಲ್ಲ, ಸಾವು ನಿನ್ನದಲ್ಲ, ಬದುಕು ಮಾತ್ರ ನಿನ್ನದು. ನಿನ್ನೆ ನಿನ್ನದಲ್ಲ, ನಾಳೆಯೂ ನಿನ್ನದಲ್ಲ, ಇಂದು ಮಾತ್ರ ನಿನ್ನದು. ಕಳೆದದ್ದು ನಿನ್ನದಲ್ಲ, ಬರುವುದೂ ನಿನ್ನದಲ್ಲ, ಗಳಿಸಿದ್ದು ಮಾತ್ರ ನಿನ್ನದು. ಹೆಸರು ನಿನ್ನದಲ್ಲ, ಉಸಿರು ನಿನ್ನದಲ್ಲ, ಜೀವನ ಮಾತ್ರ ನಿನ್ನದು. ನಿನ್ನವರೆಂದುಕೊಳ್ಳುವವರೆಲ್ಲ ನಿನ್ನವರಲ್ಲ. ನಿನ್ನ ಜೊತೆ ಯಾರೂ ಬರುವುದಿಲ್ಲ. ಒಂಟಿಯಾಗಿ ಭೂಮಿಗೆ ಬಂದ ನೀನು ತೆರಳುವುದು ಒಂಟಿಯಾಗಿಯೇ. ಬರುವುದೆಲ್ಲವ ಸ್ವೀಕರಿಸು, ಬಂದದ್ದೆಲ್ಲವ ಸ್ವೀಕರಿಸು. ನಮ್ಮ ಪಾಲಿಗೆ ಬಂದದ್ದಷ್ಟೇ ನಮಗೆ ಸಿಗುವುದು. ನಮ್ಮದಲ್ಲದ್ದು ನಮ್ಮಿಂದ ಖಂಡಿತವಾಗಿಯೂ ದೂರವಾಗುವುದು. ಆದ್ದರಿಂದ ಈ ಹುಟ್ಟು ಸಾವುಗಳ ಮಧ್ಯೆ ನಿನ್ನ ಪಾಲಿನ ಕರ್ತವ್ಯವನ್ನು ಪ್ರೀತಿಯಿಂದ, ಕರುಣೆಯಿಂದ, ನೀತಿಯಿಂದ, ನಿಯಮದಿಂದ,
ಸದಾಚಾರದಿಂದ, ಸನ್ಮಾರ್ಗದಿಂದ, ಸತ್ಯ ಧರ್ಮದಿಂದ ಪಾಲನೆ ಮಾಡು. ದೈವಂ ಮಾನುಷ ರೂಪೇಣ ಎಂಬಂತೆ ನಾನು ಮನುಷ್ಯ ರೂಪದಲ್ಲಿ ಮನುಷ್ಯನ ಮನಸ್ಸುಗಳಲ್ಲಿ ಪ್ರವೇಶ ಮಾಡಿ ಯದ್ಭಾವಂ ತದ್ಭವತಿ, ನಿನ್ನ ಭಾವನೆಗಳಿಗನುಗುಣವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲು ನಾನೇ ನಿಮ್ಮ ಬಳಿಗೆ ಓಡೋಡಿ ಬರುತ್ತೇನೆ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮೋ ರಕ್ಷತಿ ರಕ್ಷಿತಃ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಶೃಂಗಾರರಾಣಿ ರುಕ್ಮಿಣಿಯೇ, ನೀನೇಕೆ ನಾಚುತ್ತ ಹೋಗುತ್ತಿಹೆ? ದ್ವಾರಕನಾಥನ ನಿನ್ನ ಪ್ರಿಯ ಕೃಷ್ಣನ ತೋಳಿನ ಬಂದಿಯಲ್ಲಿ ಆಲಂಗಿಸೆ. ನಳಿನಾಕ್ಷಿ ನಿನ್ನಯ ನಳಿನಾಕ್ಷಿ ನಿನ್ನಯ ಜೇನಿನ ಕೆಂದುಕಿಯ ಚುಂಬಿಸುವೆ ಸುಬಿಮಲ ಸುರಚಿತ ಸುಗುಣ ಭರಣೆ ಸುಂದರ ಸೌಭಾಗಿನ ಗುಣಮಣಿ ರಮಣಿ ಸುಬಿಮಲ ಸುರಚಿ ಸುಗುಣ ಭರಣೆ ಸುಂದರ ಸೌಭಾಗಿನ ಗುಣಮಣಿ ನವರಸಗಳನ್ನು ತೋರಿ ನಲಿವ ನವರಸಗಳನ್ನು ತೋರಿ ನಲಿವ ನಾಟ್ಯವನಿ ಮಾಡೆ. ವಿವಿಧ ಭಂಗಿಗಳ ಭಾವವ ತೋರೆ ವಿವಿಧ ಭಂಗಿಗಳ ಭಾವವ ತೋರೆ ಒಲಿದು ನಲಿದು ನೀ ಬಾರೆ ಒಲಿದು ನಲಿದು ನೀ ಬಾರೆ. ನಾಟ್ಯ ರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶವಾಗಿ ಹೆದೀರೆ. ನಾಟ್ಯ ರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶವಾಗಿ ಹೆದೀರೆ. ಸುವಿಮಲ ಸುರಚಿತ ಸುಗುಣ ಭರಣೆ ಸುಂದರ ಸೌಭಾಗ್ಯ ಗುಣಮಣಿ ರಮಣ ಸುಮಧುರ ವೇಣುವಿನೋದ ಶ್ರೀಧರ ಮಿಡಿತೆನ್ನ ಹೃದಯ. ಕಣ್ಣಂಚಲಿ ಇನಿಯರ ಮನಸ್ಸಿನ ಕಣ್ಣಂಚಲಿ ಇನಿಯರ ಮನಸ್ಸಿನ ಜಾನ್ಮಿಯ
ಶ್ಯಾಮಲ ಶಾರೀರೆ ಕೌಸ್ತುಭಧಾರೆ ಸುರಚಿರನೇತ್ರೆ ಸುಂದರಿಯೇ ಶ್ಯಾಮಲ ಶಾರೀರೆ ಕೌಸ್ತುಭಧಾರೆ ಸುರಚಿರನೇತ್ರೆ ಸುಂದರಿಯೇ ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ರುಕ್ಮಿಣಿ ರಮಣಿ ರಮಣಿ ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ಭಾಮಿನಿ ನಿನ್ನನು ಪ್ರೇಮಿಸುವೆನು ನಾನು ತಾಮಸ ವೇತಕ್ಕೆ ನೀ ಬಾರೆ ತಾಮಸ ವೇತಕ್ಕೆ ನೀ ಬಾರೆ ಸುವಿಮಲ ಸುರಜಿ ಸುಗುಣಾಭರಣೆ ಸುಂದರ ಸೊಬಗಿನ ಗುಣಮಣಿ ನೀ ನಾರಾಯಣ ನಿಮ್ಮ ಪಾದ ಸರಿಸಿರುವೆ ಅರಳಿದು ಬರಿ ಆನಂದದಿಂದ ನಾರಾಯಣ ನಿಮ್ಮ ಪಾದ ಸರಿಸಿರುವೆ ಅರಳಿದು ಬರಿ ಆನಂದದಿಂದ ಸಾರ್ಥಕವಾಯಿತು ಸಾರ್ಥಕವಾಯಿತು ನನ್ನ ಜೀವನ ಸಾರ್ಥಕವಾಯಿತು ನನ್ನ ಜೀವನ ಸಾರ್ಥಕವಾಯಿತು ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟ ರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಯುಧಿಷ್ಠಿರನು ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ
ಅಸ್ಥಿರಾವತಿಗೆ ಕಳುಹಿಸಿದನು. ಆದರೆ ಆ ದುರ್ಯೋಧನ ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಏನು ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನೂ ಕಳೆದು ಹೋದವು ಸ್ವಾಮಿ. ಗೋಪಿಕಾಂಗನೆರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕ್ಕೆ ಕುಸುಮ ಶಯನದಲ್ಲಿ ಮಲಗಿ ಅರಮಿಚಿದ ನಿಮ್ಮ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗೇನು ಸಾಕಾಗಿದೆಯಾ? ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ಆದರೆ ನಾನು ಅದಕ್ಕಾಗಿ ಚಿಂತೆ ಪಡುತ್ತಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಹೇಳು, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತೃಷಿ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸಿರುವರೋ ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲು. ರುಕ್ಮಿಣಿ, ಸ್ವಾಮಿ, ಯುದ್ಧವೇನೋ ಒದಗಿ ಬಂದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ. ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲಕರ ಕಾರಣವೇ ದೊರೆತಂತಾಯ್ತಲ್ಲವೇ? ವಾಸುದೇವ, ರುಕ್ಮಿಣಿ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ತಾನೇ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೆ? ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನಿಂದ ಪರಿವೇಷಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನ ಜನರು ನೋಡಿಯೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದ ಸದೆಬಡಿದ ಇವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿದೆ. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದಲೂ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ರುಕ್ಮಿಣಿ, ಸ್ವಾಮಿ, ನಾನು ನಿರಸ್ತ್ರನೇ. ಆದರೂ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಗ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ನಡೆಸಿ ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ಈಗ ತಿಳಿದರು. ನಾನು ಆ ಅಜ್ಞಾನವನ್ನು ಅಳಿಸುವೆ. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಹೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆ. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆ. ರುಕ್ಮಿಣಿ, ಸ್ವಾಮಿ, ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ಸಹ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನ ನೀನೇ ನೋಡುವೆ ಎಂದು. ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ. ಜಯ
ದುರಿತವನ್ನು ಪರಿಹರಿಸ ಈ ಲೋಕದಿ ಜನಿಸಿದೆ ಹರೆಯ ದುರಿತವನ್ನು ಪರಿಹರಿಸ ಈ ಲೋಕದಿ ಜನಿಸಿದೆ ಪ್ರಿಯೆ ದುಷ್ಟ ಶಿಕ್ಷಕ ಸುಂದ ರಕ್ಷಕ ಲೋಕಪಾಲಕನು ನಾನಾಗಿ ಶಿಕ್ಷಕ ಸಿದ್ಧ ರಕ್ಷಕ ಲೋಕಪಾಲಕನು ನಾನಾಗಿ ನೆರೆ ಕಾಯ್ದು ಕೊರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನು ಉಳಿಸುವೆ ಜಗದಿ ಏಕಿ ಚಿಂತನೆ ಚಿಂತನೆ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು? ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ. ಈ ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆ. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆ. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮ ಶತ್ರುವೆಂದು ನಾನೀಗ ತಿಳಿದಿರುವೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ನಾಶಪಡಿಸಿ. ಓಹೋ, ದುರ್ಯೋಧನ ಓದ ಧೌಮ್ಯರ ಸಂಧಾನವನ್ನು ನಿರಾಕರಿಸಿ ಸಮರಾಪೇಕ್ಷೆಗಾಗಿ ನನ್ನಲ್ಲಿ ಸಹಾಯಕ್ಕಾಗಿ ಬರುತ್ತಿರುವನು. ಬರಲಿ ಬರಲಿ. ಮಧ್ಯಮ ಪಾಂಡವ ಅರ್ಜುನ ತನ್ನ ನಿಶ್ಚಲವಾದ ಭಕ್ತಿ ಗೌರವಗಳಿಂದ ನನ್ನೆಡೆಗೆ ಬರುತ್ತಿರುವನು. ಬರಲಿ ಬರಲಿ. ನೀನನ್ನು ಹೊರಡು ಪ್ರೇಯಿಸಿ ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗಿದೆ. ಆಗಬಹುದು ದೇವ. ನನ್ನ ಸ್ವಾಮಿಯು ನಿದ್ರಿಸುವಂತಿಲ್ಲ. ನಾನು ಕೂಡ ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು. ಕೃಷ್ಣ ಮಾಧವ दरुशनवानी दोरया देवा दरुशनवानी दोरया दरुशनवानी दोरया देवा दरुशनवानी दोरया ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮದಯಾಕರ ಕೊಡು ಎನಗ ಭಯವ
ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಶನವಾನಿ ತೋರೆಯ ದೇವಾ ದರುಶನವಾನಿ ತೋರೆಯ. ನಾನೀಗಲೇ ಅಣ್ಣನಾದ ಧರ್ಮರಾಯನ ಆಜ್ಞೆಯಂತೆ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಪಡೆಯುವೆನು. ಆ ದುರ್ಯೋಧನ ಉಪಟಳವು ಎಷ್ಟೇ ಪ್ರಬಲವಾದರೂ ಸರಿ, ನಾವು ಮಾತ್ರ ಶ್ರೀಕೃಷ್ಣ ಪರಮಾತ್ಮನ ಮಾರ್ಗದರ್ಶನದಲ್ಲೇ ನಡೆಯುವೆವು. ಅರಣ್ಯವಾಸವ ಜ್ಞಾನುಸಾರದೆ ಅರಣ್ಯವಾಸ ಅವರ ಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ. ಆನಂದದಿ ನಾವು ಕಳೆದೆವು ದೇವಾ. ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿತೋ ದೇವಾ. ಧರ್ಮದಿ ರಾಜ್ಯವ ದೊರಕಿತೋ ದೇವ. ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಶನವಾನಿ ತೋರೆಯ ದೇವಾ ದರುಶನವಾನಿ ತೋರೆಯ. ಕೃಷ್ಣ ಶ್ರೀಹರಿ ಮರುದಿನ ತೆರಳುವೆ ಬೋರಕ ನಗರಕ್ಕೆ ಮರುದಿನ ತೆರಳುವೆ ಬೋರಕ ನಗರಕ್ಕೆ ತುರುಕೊಂಡವರನ್ನು ಸಿದ್ಧತೆ ಗಾಂಡಿಯ ಯುದ್ಧವ ಜ್ಯೋತಿಯ ಯುದ್ಧದ ನಡೆದೆ ತುರುಕೊಂಡವರನ್ನು ಸಿದ್ಧತೆ ಗಾಂಡಿಯ ಯುದ್ಧವ ಜ್ಯೋತಿಯ ಯುದ್ಧದ ನಡೆದೆ. ಸಂದರ್ಭ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ರೂಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಪರದಿನ ತೆರಳುವೆ ಬೋರಕ ನಗರಕ್ಕೆ ಪರದಿನ ತೆರಳುವೆ ಬೋರಕ ನಗರಕ್ಕೆ. ಒಂದು ಭೀಮನ್ನು ವಧಿಸಲು ವಿಧ ವಿಧ ಪ್ರಯೋಗವೆಸಗಿದ್ದರು. ಒಂದು ಭೀಮನು ವಧಿಸಲು ವಿಧ ವಿಧ ಪ್ರಯೋಗವೆಸಗಿದ್ದರು. ಭೀಮನವನ್ನು ಎದುರುಗೊಡದೆ ಅದಕ್ಕೆ ಎನ್ವಯ ಕೊಟ್ಟಿಯನು. ಭೀಮನವನ್ನು ಎದುರುಗೊಡದೆ ಅದಕ್ಕೆ ಎನ್ವಯ ಕೊಟ್ಟಿಯನು. ಹೋದವನ ಬೆಂಬಲದ ನೆರೆಯುವ ಪದಾರ್ಥ ಪಾಂಡವರ ಬಂದವು. ಹೋದವನ ಬೆಂಬಲದ ನೆರೆಯುವ ಪದಾರ್ಥ ಪಾಂಡವರ ಬಂದವು. ಕದನದಲ್ಲಿ ಮನವ ಮರೆತು ನಮ್ಮ ಹೋದವನು ಸೇರಿಸಿಕೊಳ್ಳಲು ಕದನದಲ್ಲಿ ಮನವ ಮರೆತು ನಮ್ಮ ಹೋದವನು ಸೇರಿಸಿಕೊಳ್ಳಲು ಮರದಿನ ತೆರಳುವೆ ಬೋರಕ ನಗರಕ್ಕೆ ಮರದಿನ ತೆರಳುವೆ ಬೋರಕ ನಗರಕ್ಕೆ. ಆ ಏಡಿಗಳಾದ ಪಾಂಡವರು ನನಗಿಂತಲೂ ಮೊದಲು ದ್ವಾರಕೆಗೆ ಹೊರಟಿರುವರಲ್ಲ. ನೋಡೋ ಪಾಂಡ ಶೂನ್ಯಗಳಿರ ಅಷ್ಟೈಶ್ವರ್ಯ ವೀರಾಂಗಣಿ ಛಲದಂಕ ಮಲ್ಲ ಈ ಚಕ್ರೇಶ್ವರನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಶಾಂತದಲ್ಲಿ ನಾಶ. ಯಾದವನ ಜನ ಸೈನ್ಯವು ದೊರೆತರೆ ಸುಲಭವಾಗಿ ಬರಿಸಿದೆ ಯಾದವನ ಜನ ಸೈನ್ಯವು ದೊರೆತರೆ ಸುಲಭವಾಗಿ ಮನಸ್ಸಿನ ಶತ್ರುಗಳು ಅಮಾನ ಮನಲು ನಮ್ಮ ಓಮ ಕೈವೆ ಭೀಮನ
ಒಬ್ಬ ರಮಣನು ನಮ್ಮ ರಾಮಧೈರ್ಯ ಮತ್ತೆ ಆತನ ವರಿಸಲು ನನ್ನ ಭಕ್ತಿಯನ್ನು ಪಡವ ಮಧ್ಯಮ ಪಾಂಡವ ಭಾಗ್ಯನ ವರಿಸಲು ನನ್ನ ಭಕ್ತಿಯನ್ನು ಸಿಂಹಾಸನದಲ್ಲಿ ಕುಳಿತು ಹರಿಸಲಿ ಬರೆಯಲ್ಲೇ ಸಿಂಹಾಸನದಲ್ಲಿ ಕುಳಿತು ನಿಂತು ಹರಿಸಲಿ ಬರೆಯಲ್ಲೇ ಹೊರಗಿನ ಭಾರತ ನಗರಕ್ಕೆ ಹೊರಗಿನ ಭಾರತ ನಗರಕ್ಕೆ ಚಿಂತನೆ ಕೊಂಡಿಯ ಚಿಂತವ ಸೋತಿಯ ಚಿಂತನ ಹರಿಸಿ ಗುರುಕೊಂಡವರು ಚಿಂತನೆ ಕೊಂಡಿಯ ಚಿಂತವ ಸೋತಿಯ ಚಿಂತನ ನಂದ ಗೋಪ ಶ್ರೀಕೃಷ್ಣನ ಸಹಿತ ರಾಮರ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣನ ಸಹಿತ ರಾಮರ ಸಹಾಯ ಪಡೆಯಲು ಬರದಿನ ತೆರಳುವೆ ಗೋರಖ ನಗರಕ್ಕೆ ಹೊರಗಿನ ತೆರಳುವೆ ಹೊರಗಿನ ತೆರಳುವೆ ಜಯ ಕೃಷ್ಣ ಮುಕುಂದ ಮುರಾರಿ ಜಯ ಕೃಷ್ಣ ಮುಕುಂದ ಮುರಾರಿ ಪರಮಾತ್ಮ ಕರುಣಾ ಸಾಗರ ಕಮಲಾನಾಯಕ ಕರುಣಾ ಸಾಗರ ಕಮಲಾನಾಯಕ ಕನಕಾಂಬರಧಾರಿ ಗೋಪಾಲ ಕನಕಾಂಬರಧಾರಿ ಗೋಪಾಲ ಕೃಷ್ಣ ಮುಕುಂದ ಮುರಾರಿ ಜಯ ಕೃಷ್ಣ ಮುಕುಂದ ಮುರಾರಿ ಪರಮಾತ್ಮ ಕಾಳಿಯ ವಾರ್ಧನ ಕಂಸದಿ ಛೇದನ ಕಾಳಿಯ ಮಾರ್ದನ ಕಂಸದಿ ಛೇದನ ಕುವಲಯ ದಳ ನೀಲಂ ಗೋಪಾಲ ಕುವಲಯ ದಳ ನೀಲಂ ಗೋಪಾಲ ಕೃಷ್ಣ ಮುಕುಂದ ಮುರಾರೇ ಜಯ ಕೃಷ್ಣ ಮುಕುಂದ ಮುರಾರೇ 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 ಪರಮಾತ್ಮ ನಿನ್ನ ಕೃಪಾದೃಷ್ಟಿಯು ನಮ್ಮ ಮೇಲೆ ಇರಲಿ ತಂದೆ. ನೋಡಲಿದು ಸಂಭ್ರಮ ಯದುವರನ ಭವನವನ ಕುಡಿದು ಬೆರವೆಸುದಿನ ನೋಡಲಿದು ಸಂಭ್ರಮ ಚಿತ್ರ ವಿಚಿತ್ರ ಕೆತ್ತಿದ ಕಂಗಳು ತಳ ತಳ ತಿರುಪುದು ಮನ ಜೀವವನ ಚಿತ್ರ ವಿಚಿತ್ರ ಕೆತ್ತಿದ ಕಂಗಳು ತಳ ತಳ ತಿರುಪುದು ಮನ ಜೀವನ ಭವನ ಎನಗೆ ಸಾಟಿಯೇ ಕೃಷ್ಣನೇ ಭವನ ಎನಗೆ ಸಾಟಿ ಸಾಧು ಸದ್ಗುಣರ ಸಾಧಿತ ಸಮಬಲ ಸಾಧು ಸದ್ಗುಣರ ಸಾಧಿತ ಸಮಬಲ ನೋಡಲಿದು ಸಂಭ್ರಮ ಯದುವರನ ಭವನವನ ಕುಡಿದು ಮೆರವೆಸುದಿನ ನೋಡಲಿದು ಸಂಭ್ರಮ ನೋಡಲಿದು ಸಂಭ್ರಮ ನೋಡಲಿದು ಸಂಭ್ರಮ ಏನಿ ಮಾಧವನ ಭವನದ ಶೃಂಗಾರ ವೈಭವ ಎತ್ತ ನೋಡಿದ ರತ್ತ ಕೆತ್ತನೆಯ ಮಣಿಮಕುಟ ವಜ್ರ ವೈಡೂರಿಗಳಿಂದ ಸೋಮಿಸುವುದಲ್ಲ ಈ ಮಾಧವನ ಹರಮನೆ. ಆಹಾ ಇರಲಿ, ಇನ್ನು ಮುಂದೆ ಹೋಗಿ ನೋಡುವೆನು. ಅಬ್ಬಾ, ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಸಾಲು ಗಂಬುಗಳ ಸೊಬಗು
ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯ ಗಳಿಸುವ ಭಾವ ಭಂಗಿಗಳ ಮೊದಲ ಮೇಲನ. ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತ್ರಿಲೋತಿಮೆಯರ ಮನಮೆಚ್ಚುವಂತೆ ಸಿದ್ಧ ಮಾಡಿಕೊಂಡಿರುವ ಕುಸುಮ ಕೋಮಲ ತಲ್ಪದಂತೆ ಶೋಭಿಸುವುದಲ್ಲ ಈ ಮಾಧವನ ಅರಮನೆ. ಎನ್ನ ಶರೀರವನ್ನು ಒಕ್ಕು ಮನಸ್ಸಿನ ಚಿಂತಾಗ್ನಿಯನ್ನೇ ಅರಿಸಿ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ಮೆರೆಯುತ್ತಿರುವುದಲ್ಲ ಈ ಮಾಧವನ ಅರಮನೆ. ಶೀಲಾ ಬಾಲಕಿಯ ಭಾವ ಭಂಗಿಯ ತೋರಿ ವಾರೆ ನೋಟವ ಬೀರಿ ಸುತ್ತ ಶರೀರವನ್ನೇ ಬಡದೆಬ್ಬಿಸುವ ವಾರಂಗಣಿಯರ ಕುಡಿ ನೋಟಿ ವೈಖರಿ ಇವರನ್ನೊಂದು ಸಾರಿ ಬಿಗಿದಪ್ಪಲ ಎಂದು ಭ್ರಾಂತು. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಸುಯೋಧನ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದ ಧೀರ ಪ್ರಚಂಡ ಕೌರವ, ರಣರಂಗದ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ. ಕರದೊಳು ಗದೆಯಂ ಪಿಡಿದಿಹ ವೀರ ಶರೀರವು ಮಧಿಸಿದ ಹುಲಿಯಾಕಾರ. ಕರದೊಳು ಗದೆಯಂ ಪಿಡಿದಿಹ ವೀರ ಶರೀರವು ಮಧಿಸಿದ ಹುಲಿಯಾಕಾರ. ಉರಿಮೀಸೆಯ ದೊರೆ ಈ ಸರದಾರ, ಆ
ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಇದೇನಿದು ಕೃಷ್ಣನ ಮಾಯೆಯೋ ಅದ್ಭುತವೋ ರಮಣೀಯವೋ ಶೋಭಾನಮಯವೇನು? ಓಹೋ, ಸಾರ್ಥಕಿ ಇಲ್ಲೇ ಇರುವನು. ಸಾರ್ಥಕಿ ರಾಜ, ಶ್ರೀಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಇನ್ನು ಮಲ್ಲಿಗೆ ನಿದ್ರಿಸುತ್ತಿರುವನು. ಏನು ಇನ್ನು ನಿದ್ರಿಸುತ್ತಿರುವನೇ? ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡಿದಂತಿದೆ. ಅದು ಅಲ್ಲದೆ ರಾತ್ರಿಯೆಲ್ಲ ಗೋಪಿಕಾಂಗಿನಿಯರೊಡನೆ ಸಲ್ಲಾಪ, ಹಗಲಲ್ಲಿ ನಿದ್ರಿಸುವುದು ಈ ಮೂಢರ ಲಕ್ಷಣ. ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು, ಇನ್ನೂ ನಿದ್ರೆ ಮುಗಿದಿಲ್ಲವೇ? ನನಗೂ ಹಾಗೆಯೇ ತೋರುವುದು. ಸರಿ ಸಾತ್ವಿಕಿ, ನಿನ್ನೊಡನೆ ಒಂದು ವಿಷಯವಿದೆ. ಅದೇನು ಹೇಳು ದುರ್ಯೋಧನ? ಈಗ ನಮಗೂ ಪಾಂಡವರಿಗೂ ಸಂಗ್ರಾಮ ಒದಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷ ವಹಿಸಬೇಕು. ಇದಕ್ಕೇನು ನಿನ್ನ ಉತ್ತರ? ದುರ್ಯೋಧನ, ಆ ವಿಚಾರದಲ್ಲಿ ನಾನೀಗ ಉತ್ತರವನ್ನು ಕೊಡಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನ ಎಲ್ಲಿರುವನೋ ನಾವು ಅಲ್ಲೇ ಇರುವೆವು. ಸರಿ, ಬೇಷ್, ಸರಿಯಾದ ಮಾತು. ಸರ್ವಶಕ್ತಿ ಸಾಮರ್ಥ್ಯಗಳಿಂದ ಕೂಡಿದ ಈ ಬಡಗೂಡಿದ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವಾಕ್ಷೋಹಿಣಿ ಸೈನ್ಯ ನಮ್ಮ ಪಕ್ಷ ಸೇರಿದಂತೆಯೇ ಆಸನದಲ್ಲಿ ಕುಳಿತುಕೋ. ಇನ್ನೇನು ಸ್ವಾಮಿ ಎಚ್ಚರಗೊಳ್ಳುವನು. ಸರಿ, ಆಗಬಹುದು. ರಾಜೋದಿ ರಾಜ ರಾಜ ಮಾರ್ಚಂಡ ತೇಜ ಭೂಮಂಡಲದ ಖಂಡ ಕೀರ್ತಿ ಪ್ರಚಂಡನಾದ ನಾನು ಈ ದನಕಾಯುವನ ಗೊಲ್ಲರ ಪಾದದಡಿಯಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ. ನನಗೆ ಯೋಗ್ಯವಾದ ಸ್ಥಾನ ಸದಾ ನಿನ್ನ ಅಭಯಂ ನಿರಂತರ ಪೂರೈಸಯದಿತಿ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಪೂರೈಸಯದಿತಿ ವಾಸುದೇವಂ. ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮದಿ ಅಗಣಿತ ಗುಣಗಣ ಹರಿಗುಣ ಮರ್ದನ. ಅಗಣಿತ ಗುಣಗಣ ಹರಿಗುಣ ಮರ್ದನ. ಜಗದ ವ್ಯಾಪಕ ಕೃಷ್ಣ ಕೃಷ್ಣ
ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಜಯನ ಹರವಿಂದ ನಯನ ಪೊರೆ ಸಿಂಧು ಜಯನ ಹರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದಿಸಿ ವಾಸುದೇವ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸಾತ್ಯಕಿ ನನ್ನ ಪ್ರಾಣಸಕನಲ್ಲಿ ಇನ್ನೆಲ್ಲಿಯೇ ನಿನ್ನ ಪ್ರಾಣಸಕ. ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ ಏನಾಯಿತು ಸಾತ್ಯಕಿ? ಅದನ್ನು ನನಗೆ ಹೇಳಲು ಬಾಯಿಲ್ಲ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ಆಲಸ್ಯ ಪರಿಸ್ಥಿತಿಯಿಂದ ಈಗ ದುರ್ಯೋಧನು ಶ್ರೀಕೃಷ್ಣನ ಆಶ್ರಯವನ್ನು ಪಡೆಯಲು ಬಂದಿರೋನು. ಇದು ಎಂತಹ ವಿಡಂಬನೆ ಪಾರ್ಥ. ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವದ ಫಲ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಒಡ ಹುಟ್ಟಿದವರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರ ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನ ಸಲುವಾಗಿ ಮತ್ತೊಮ್ಮೆ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ನಾನಿಲ್ಲಿಗೆ ಬಂದೆ. ದುರ್ಯೋಧನ ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವನಾಸಾರವಾದ ಫಲವು ಅವರವರಿಗೆ ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನುಜಯ. ಈ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಹಲವಾರು ಮಂದಿ ರಾಜರ ಸಹಾಯವನ್ನು ಪಡೆಯುವುದು, ಅದು ಸಹ ನಿನಗೆ ತಿಳಿಯದೆ? ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪಾದ ತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದ ಆದರೂ ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಅರ್ಜುನ, ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರೂಕನಾಗ. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿ ಅಂಧಕಾರದಿಂದ ಬೆಳಗಿನೊಳಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ದೇವ, ಚಕ್ರಪಾಣಿ 3 ಲೋಕದ ಮಂಗಳವೂ ನಿನ್ನನ್ನೇ ಸೇರಿರು. ಶ್ರೀ ದೇವಕೀ ಸುತಂ ಮಹಿಮಾ ಗಣ ಮಹಿಮಾ ಕೃಷ್ಣ ಶ್ರೀಹರಿನಾರಾಯಣ ಕ್ಷೀರಸಾಗರ ಜಯನೋ ರಮಾ ಕಾಂತ
ಭಕ್ತ ಜನ ಪರಿಪಾಲನೋ ಜಾಗರಿತೌ ನಮೋ ಕೇಶವ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ಸಿಂಧು ಶಯನ ನಿನ್ನ ಮಂದಾಸವ ತೋರೋ ಮುರಹರಿ ಸಿಂಧು ಶಯನ ನಿನ್ನ ಮಂದಾಸವ ತೋರೋ ಮುರಹರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ವಾಸುದೇವ ಜನಾರ್ದನ ಪೊರೆಶೌರಿ ಹರಿಧರ್ಮದ ಜಯ ತೋರಿ ಭಕ್ತರ ಮೊರೆಯಾಲಿಸಿ ಪೊರೆಶೌರಿ ಹರಿಧರ್ಮದ ಜಯ ತೋರಿ ಭಕ್ತರ ಮೊರೆಯಾಲಿಸಿ ಮೌನವ ತೊರೆದು ಮಾನವ ಜೀವರ ಮೌನವ ತೊರೆದು ಮಾನವ ಜೀವನ ಹಿತ ಬಯಸಿ ಹೊರೆಯೋ ಶ್ರೀಹರಿ ಹಿತ ಬಯಸಿ ಹೊರೆಯೋ ಶ್ರೀಹರಿ ಅಂಧಕಾರ ಅರಿಸಿ